ವಿರಾಜ್, ಬಿಟ್ಬಿಡು ಅದನ್ನ. ಅಮ್ಮ, ನಿಜ ಹೇಳಬೇಕು ಅಂದರೆ ಕಾಂಪಿಟೇಷನ್ ಮುಗಿಯೋ ತನಕ ನಾನು ಗೆಲ್ಲಬೇಕು ಅಂತ ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಆದರೆ ಒಂದು ಸತಿ ಸ್ಟೇಜ್ ಹತ್ತಿದ ಮೇಲೆ ಗೆಲ್ಲಕ್ಕೆ ಹೇಗೆ ಕುಣಿಬೇಕೋ ಅದೇ ಥರ ಕುಣಿದಿದ್ದೀನಿ. ನೀನು ಯಾವುದೇ ಕೆಲಸನೂ ಅರ್ಧಂಬರ್ಧ ಮನಸ್ಸಲ್ಲಿ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ವಿರಾಜ್. ರಿಯಾ ಗೆಲ್ಲಬೇಕು ಅಂತ ತುಂಬ ಆಸೆ ಪಟ್ಟಿದ್ಲು, ನಿರಾಸೆ ಆಯಿತು. ನಾಳೆ ಅಷ್ಟರಲ್ಲಿ ಸರಿ ಹೋಗ್ತಾಳೆ. ಅಮ್ಮ, ಇವತ್ತು ಡ್ಯಾನ್ಸ್ ನೋಡೋಕ್ಕೆ ನೀನು ಮಿಥಿಲ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಬರ್ತೀನಿ ಅಂತ ಹೇಳಿದ್ರಿ, ಯಾಕೆ ಬರಲಿಲ್ಲ? ಪರಿಹಾರ ಇದೆ. ಆದಷ್ಟು ಬೇಗ ನಿಮ್ಮ ಮಗನಿಗೆ ಮದುವೆ ಮಾಡಬೇಕು. ನೀವು ಹೇಳಿದ ಥರ ಹುಡುಗಿ ಎಲ್ಲೇ ಇದ್ರೂ ಹುಡುಕಿ ನಿಮ್ಮ ಕಣ್ಣು ಮುಂದೆ ನಿಲ್ಲಿಸ್ತೀನಿ. ಆ ಜವಾಬ್ದಾರಿ ನಂದು. ನಾನು ಆದಷ್ಟು ಬೇಗ ಹುಡುಕೋ ಪ್ರಯತ್ನ ಮಾಡ್ತೀನಿ. ಸಿಕ್ಕ ಕೂಡಲೇ ನಿಮ್ಗೆ ತಿಳಿಸ್ತೀನಿ. ಅವನ ಮನಸ್ಸಲ್ಲೂ ಯಾವ್ದಾದ್ರು ಹುಡುಗಿ ಇದ್ರೆ ನಮ್ಮ ಕೆಲಸನೂ ಸುಲಭ ಆಗತ್ತೆ ಅಲ್ವಾ? ಅಮ್ಮ, ಹಾಂ, ಏನು ಯೋಚನೆ ಮಾಡ್ತಿದ್ದೀರಾ? ವಿರಾಜ್, ನಾನು ನಿನ್ನ ಹತ್ರ ಒಂದು ಮಾತು ಕೇಳಲ್ಲ? ಕೇಳಿ. ಮದುವೆ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ಅಮ್ಮ, ನಾನು ನೋಡಿದ್ರೆ ಮಗು ಥರ ನಿನ್ನ ಮಡ್ಲಲ್ಲಿ ಮಲ್ಕೊಂಡಿದ್ದೀನಿ. ಹೀಗೆ ಬಿಟ್ಟರೆ ದೊಡ್ಡವನಾಗಲ್ಲ, ಮದುವೆ ಮಾಡೋಣ ಅಂತ ಕೇಳ್ತಿದ್ದೀರಾ? ನೀನು ಯಾವತ್ತಿದ್ರೂ ನನಗೆ ಮಗುನೇ ವಿರಾಜ್ ಅಲ್ವಾ? ಮತ್ತೆ ನಾನು ಹೀಗೆ ಮಗುವಾಗೆ ಎದ್ಬಿಡ್ತೀನಿ ಬಿಡು. ಈ ಮದುವೆಗಿದ್ದೆಲ್ಲ ಮುಂದಕ್ಕೆ ನೋಡೋಣ. ಮದುವೆನ ಯಾಕೆ ಮುಂದೆ ಹಾಕ್ತಿದ್ಯಾ? ನಿನ್ನ ಮನಸ್ಸಲ್ಲಿ ಯಾರಾದರೂ ಇದ್ದಾರಾ? ನಾನು ಬಿಟ್ಟು ಬಾಣ ಕರೆಕ್ಟ್ ಗುರಿ ಸೇರಿರೋ ಹಾಗಿದೆ. ಯಾಕೋ ಹಾಗೆ ನೋಡ್ತಿದ್ಯಾ? ಏನಾದರೂ ಮಾತಾಡು. ನೀನು ಯಾರನ್ನಾದ್ರೂ ಇಷ್ಟಪಡ್ತಿದ್ಯಾ? ಅಮ್ಮ, ನಾನು ಇಷ್ಟಪಡ್ತಿರೋದು ಆಹಾ ಅಕ್ಕ, ಮಶ್ರೂಮ್ ಬಿರಿಯಾನಿ ಮಾಡಿದ್ಯಾ? ಅಷ್ಟೇ ಅಲ್ಲ, ನಿಂಗೆ ಇಷ್ಟ ಅಂತ ಸೇಮಿಯಾ ಪಾಯಸನೂ ಮಾಡಿದ್ದೀನಿ. ಐ ಲವ್ ಯು ಅಕ್ಕ. ಸೂಪರ್ ಸೂಪರ್ ನೀನು. ಮುಗೀತು. ಪಾಯಸ ಪೂರ್ತಿ ಕೊಟ್ಟರು ಇವನೇ ತಿಂದ್ಬಿಡ್ತಾನೆ. ನನ್ನ ಪಾಯಸ ನಿನಗೆ ಕೊಟ್ಟು ತಿನ್ಕೊಂಡು ತ್ಯಾಗ ಮಾಡ್ಬಿಡ್ತೀನಿ, ನೀನೇ ತಿನ್ನು. ಆದರೆ ಬಿರಿಯಾನಿ ವಿಶ್ವನ್ ಕಡೆ ಹೋದ್ರೆ ನಮ್ಮ ಕಡೆ ಬರೋದು ಕಷ್ಟ. ಮಲ್ಲಿ, ನೀನು ಮೊದಲು ನಮಗೆಲ್ಲ ಬಡಿಸ್ಬಿಟ್ಟು ಆಮೇಲೆ ಆ ಕಡೆ ಇರು. ಹಾಗೆ ಹೇಳ್ತಿದ್ದಾಗ ಬಂದ್ಬಿಟ್ನಲ್ಲ ಅಮ್ಮ. ಅಕ್ಕ, ಮೊದಲು ನಮಗೆಲ್ಲ ಬರ್ಸ್ಬಿಡು. ರೀ, ಏನಾಯ್ತು? ಏನಾಯ್ತು? ಅಕ್ಕ ನಮ್ಗೆಲ್ಲ ಬರ್ಸಿ ಇಡೀ ಪಾತ್ರೆ ನೀನು ಕೊಡ್ತಿರ್ಲಲ್ವಾ? ನೀನೇ ಅಲ್ವಾ ರೂಲ್ಸ್ ಮಾಡಿದ್ದು? ಹೀಗೆ ಕರ್ಜೆಂಟ್ ಮಾಡಿದೆ. ಅದು ತುಂಬ ಹಸುವಾಗಿತ್ತು ಕಣೋ, ಅದಕ್ಕೆ ಬಡಿಸ್ಕೊಂಡೆ. ಪರಿಮಳ ನೋಡಿ ನಮ್ಗೆಲ್ಲ ಬರ್ಸೋ ತನಕ ಕಾಯಕ್ಕಾಗಿಲ್ಲ ಅಲ್ವಾ ನಿಂಗೆ? ಅಯ್ಯೋ ಹೌದಾ ರೀ, ಹಾಗಾದ್ರೆ ಇನ್ನೊಂದು ಸ್ವಲ್ಪ ಹಾಕೊಳ್ಳಿ. ಸಾಕು ಸಾಕು ಸಾಕು. ಸಾಕು ಸಾಕು ಸಾಕು, ಸ್ವಲ್ಪ ಸಾಕು ಸಾಕು ಸಾಕು. ಅವನಿಗೆ ಬಿಡಮ್ಮ, ಅವನಿಗೆ ಬಡಿಸು.